ನಮಸ್ಕಾರ. ಜೈವಾರಾಹಿ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ನಾಳೆ ಪೌರ್ಣಮಿ ಇದೆ. ಬೆಳಗ್ಗೆ 6 ಗಂಟೆಯಿಂದನೇ ಸ್ಟಾರ್ಟ್ ಆಗುತ್ತೆ. ನೀವು ಸಂಜೆ 6 ಗಂಟೆಗೆ ನಾನು ಹೇಳುವ ಈ ದೀಪಗಳನ್ನು ಹಚ್ಚಿ ಅದರಲ್ಲಿ ದೀಪದಲ್ಲಿ ಈ ಒಂದು ವಸ್ತುವನ್ನು ಹಾಕೋದ್ರಿಂದ ನಿಮ್ಮ ಎಲ್ಲ ರೀತಿಯ ಸಾಲಬಾಧೆಗಳು, ಹಣಕಾಸಿನ ತೊಂದರೆಗಳು ಎಲ್ಲವೂ ಸಹ ದೂರವಾಗುತ್ತೆ. ಹಣದ ವಶ್ಯ ಆಗುತ್ತೆ ಅಂತ ಹೇಳ್ಬೋದು. ನಾಳೆ ಶಿವನಿಗೂ ಮತ್ತು ವಾರಾಹಿ ತಾಯಿಗೆ ತುಂಬ ಅದ್ಭುತವಾದ ದಿನ. ಅಂದರೆ ಪೌರ್ಣಮಿನೂ ಬಂದಿದೆ, ಸೋಮವಾರನೂ ಬಂದಿದೆ. ಆದ್ದರಿಂದ ತಂದೆ ತಾಯಿ ಇಬ್ಬರಿಗೂ ಒಂದು ವಿಶೇಷವಾದ ದಿನ ಅಂತಲೇ ಹೇಳ್ಬೋದು. ನಾಳೆ ನೀವೇನು ಮಾಡಬೇಕು ಅನ್ನೋದಾದರೆ, ಬಾಗಿಲಲ್ಲಿ 2 ದೀಪವನ್ನು ಹಚ್ಚಿ, ಅದು ಸಂಜೆ 6 ಗಂಟೆ ಮೇಲೆ ಬಾಗಿಲಲ್ಲಿ 2 ದೀಪವನ್ನು ಹಚ್ಚಿ, ದೇವರ ಮುಂದೆ 3 ಅಥವಾ 5 ದೀಪಗಳನ್ನು ಹಚ್ಚಿ, ಅಂದರೆ ತಟ್ಟೆಯಲ್ಲಿ ಅಕ್ಕಿಯನ್ನು ಹಾಕಾದರೂ ಹಚ್ಬೋದು, ಇಲ್ಲ ಉಪ್ಪನ್ನು ಹಾಕಿ ಆದರೂ ಹಚ್ಬೋದು. ತಟ್ಟೆಯಲ್ಲಿ ಹಾಕಿ 3 ಅಥವಾ 5 ದೀಪಗಳನ್ನು ದೇವರ ಮನೆಯಲ್ಲಿ ಬಾಗಿಲಲ್ಲಿ 2 ದೀಪಗಳನ್ನು ಹಚ್ಚಿ, ಅದರಲ್ಲಿ ದೀಪದಲ್ಲಿ ಏನು ಹಾಕಬೇಕು ಅನ್ನೋದಾದರೆ ಜಾಜಿಕಾಯಿಯ ಪುಡಿಯನ್ನು ಹಾಕಬೇಕಾಗುತ್ತೆ. ಈ ಜಾಜಿಕಾಯಿ ಅನ್ನೋದು ನಾವು ಏನು ಕೇಳ್ಕೊಂಡು ಹಾಕ್ತೀವೋ ಅದರ ವಶ ಆಗುತ್ತೆ ಅಂತ ನಮ್ಮ ಈ ಹಿರಿಯರು ತಿಳಿಸಿರ್ತಾರೆ. ಆ ಪೌಡರನ್ನು ನೀವು ದೀಪ ಹಚ್ತಿರಲ್ಲ, ತುಪ್ಪವನ್ನು ಹಾಕಿ ದೀಪ ಹಚ್ಚಿ, ಆ ದೀಪದಲ್ಲಿ ಈ ಜಾಜಿಕಾಯಿಯ ಪುಡಿಯನ್ನು ಹಾಕಬೇಕು. ಹಾಕಿ ನಿಮ್ಮ ತೊಂದರೆಗಳನ್ನು ನೀವು ಕೇಳಿಕೊಂಡಾಗ, ಪೌರ್ಣಮಿಯೂ ಆಗಿರೋದ್ರಿಂದ ತುಂಬ ವಿಶೇಷವಾಗಿರುತ್ತೆ. ನೀವು ದೀಪ ಹಚ್ಚಿ ದೇವರಲ್ಲಿ ಪ್ರಾರ್ಥನೆ ಮಾಡಿ ಇದನ್ನು ಹಾಕೋದ್ರಿಂದ ನಿಮ್ಮ ಎಲ್ಲ ಕಷ್ಟಗಳು ಸಹ ದೂರ ಆಗುತ್ತೆ. ಮತ್ತು ಬಾಗಿಲಲ್ಲೂ ಸಹ ನಾವು ದೀಪ ಹಚ್ಚಿರ್ತೀವಲ್ಲ, ಅದರಲ್ಲೂ ಹಾಕಬೇಕಾ ಅನ್ನೋದಾದರೆ, ನೀವು ಎಲ್ಲೆಲ್ಲಿ ದೀಪ ಹಚ್ಚಿದಿರೋ ಮನೆಯಲ್ಲಿ ಎಲ್ಲ ಜಾಗದಲ್ಲೂ ಸಹ ಈ ಜಾಜಿಕಾಯಿಯ ಪುಡಿಯನ್ನು ಹಾಕಿ. ಅದರಿಂದ ನಿಮಗೆ ಎಲ್ಲ ರೀತಿಯ ದುಡ್ಡಿನ ಸಮಸ್ಯೆ ಎಲ್ಲವೂ ಸಹ ದೂರ ಆಗುತ್ತೆ. ಮತ್ತು ಯಾರು ಲಲಿತಾ ಸಹಸ್ರನಾಮ ಪಾರಾಯಣ ಮಾಡ್ತೀರಾ ಅನ್ನೋರಾದರೆ ಖಂಡಿತವಾಗಿ ನಮ್ಮ ಮನೆಯ ಟೆರೆಸಲ್ಲಾಗಿರ್ಬೋದು, ಇಲ್ಲ ನಿಮ್ಮ ಬಾಲ್ಕನಿಯಲ್ಲಾಗಿರ್ಬೋದು, ಚಂದ್ರನ ಬಿಂಬ ಬೀಳುವ ಜಾಗದಲ್ಲಿ ಕುಳಿತು, ಅಂಥ ಜಾಗದಲ್ಲಿ ಆ್ಯಕ್ಚುಲಿ ಇದಕ್ಕಂತ ಖಂಡಿತ ಒಂದು ವಿಡಿಯೋ ಮಾಡ್ತೀನಿ. ಅಲ್ಲಿ ಕೂತು 1 ಲೋಟ ಹಾಲನ್ನು ಇಟ್ಟು ಲಲಿತಾ ಸಹಸ್ರನಾಮವನ್ನು ಪಾರಾಯಣ ಮಾಡಿ, ಈ ಪೌರ್ಣಮಿಯ ದಿನ ಲಲಿತಾ ಸಹಸ್ರನಾಮವನ್ನು ಅದು ಚಂದ್ರನ ಬಿಂಬ ಬೀಳುವಂಥ ಜಾಗದಲ್ಲಿ ನಾವು ಕೂತು ಪಾರಾಯಣ ಮಾಡೋದ್ರಿಂದ ತಾಯಿ ತುಂಬಾ ಸಂತೃಪ್ತಿ ಆಗ್ತಾಳೆ ಅಂತಲೇ ಹೇಳ್ಬೋದು. ನಾಳೆ ಮಿಸ್ ಮಾಡಬೇಡಿ. ನಾನು ಹೇಳಿರೋ ಈ ಪರಿಹಾರವನ್ನು ಮಾಡಿ ನೀವು ತಾಯಿಯ ಪಾರಾಯಣ ಮಾಡೋರಾದರೆ ಖಂಡಿತ ಮಿಸ್ ಮಾಡ್ಕೊಳ್ಬೇಡಿ. ಪೌರ್ಣಮಿ ಅಂತೂ ಅಷ್ಟು ವಿಶೇಷ ಇರುತ್ತೆ. ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊಳ್ತಾ, ಜೈ ವಾರಾಹಿ, ಶ್ರೀ ಮಾತ್ರೇ ನಮಃ.